ಹಲೋ, ಆಯ್ ಪುಟಾಕಿ, ಏನು ಪಕ್ಕದೂರ್ ಕರ್ಕೊಳ್ತಾರ್ಯಾ? ಹಾಂ ಹೇಳು, ನಿಜ ಹೇಳು. ಆ ವಾಸುದೇವ್ ಒಂದು ಮಗಳನ್ನ ನೀನು ಲವ್ ಮಾಡ್ತಾ ಇದೀನ? ಅದು ನಿಜ ಏನು ಅಂತ ಹೇಳು. ಎಷ್ಟು ಧೈರ್ಯ ಇದ್ರೆ ಆ ಹುಡುಗಿ ಮನೆಗೆ ಬಂದು ನಿನ್ನ ಲವ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾಳೆ? ಮನೆಗೆ ಬಂದಿದ್ಲ? ಹೌದು ರವಿ, ಶ್ರುತಿ ಅವರು ನನ್ನ ಹತ್ರ ಬಂದು ನಿನ್ನ ಲವ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ನನ್ನ ಹತ್ರ ಎಲ್ಲ ವಿಷಯನು ಹೇಳಿದ್ದಾರೆ ರವಿ, ನೀನ್ ಯಾಕೆ ನಮ್ಮ ಹತ್ರ ಇದನ್ನ ಮೊದ್ಲೇ ಹೇಳಲಿಲ್ಲ? ಅದು ಅದ್ಗೆ ನಾನು ಅವತ್ ಕೇಳ್ದಂಗ ನೀನೋ ಬಗಳ್ದೆ, ಬರೀ ಫ್ರೆಂಡ್ಶಿಪ್ ಒಂದೇ ಅಲ್ವಾ? ಆದ್ರೂ ನನಗೆ ವಾರ್ ಮಾಡಿದ್ದೆ ಈ ಫ್ರೆಂಡ್ಶಿಪ್ಪು ಲವ್ ಇವು ಏನೋ ಇಟ್ಕೊಬೇಡ ಅವ್ರ ಜೊತೆಗೆ ಅಂತ. ಇವತ್ ನೋಡಿದ್ರೆ ಸೀದಾ ಮನೆಗೆ ನುಗ್ಬಿಟ್ಟು ಮದುವೆ ಆದ್ರೆ ನಿಂಗೆ ಆಗದ ಅಂತ ಇಷ್ಟಾದ್ರೆ ಅವಳಿಗೆ. ಸೂರ್ಯ, ನಾನು ಹೇಳೋದನ್ನ ಕೋಪ ಮಾಡ್ಕೊಂಡೆ ಕೇಳೋ. ಯಾಕೆ ಕೋಪ ಮಾಡ್ಕೋಬಾರ್ದು? ಕೋಪ ಮಾಡ್ಕೋಬಾರ್ದಂತೆ ಕೋಪ. ಸೂರ್ಯ, ನಮ್ಮಿಬ್ರು ಪ್ರೀತಿ ನಿಜವಾದ್ದು, ಒಬ್ರನ್ನೊಬ್ರು ಬಿಟ್ಟು ನಮ್ ಕೈಲಿ ಇರಕ್ಕಾಗಲ್ಲ ಅಂತ ಏನಾದ್ರೂ ಅಂದೇ ಅನ್ಕೋ. ಇಬ್ಬರನ್ನು ನಾನೇ ಮುಗಿಸ್ಬಿಡ್ತೀನಿ. ಈ ಸೂರ್ಯನ್ ತಮ್ಮಂತರ ಬದುಕಲಿ, ಆ ಪೆಂಗ್ಯನ್ ತಮ್ಮಂತರ ಏನಾದ್ರು ಆಡಕ್ಕೆ ಹೋದ್ರೆ ನಾನೇನು ಅಂತ ತೋರಿಸ್ಬೇಕಾಗತ್ತೆ ರವಿ. ನಮ್ಮಿನ ಹೇಳಲಿ, ಏನೇ ಸುಮ್ಮನೆ ಅಂತಿದ್ದೆ ಹೇಳ ಅವನಿಗೆ. ಇನ್ನೂ ಏನಾದ್ರು ಲವ್ ಮದುವೆ ಅಂತ ಆಸೆಗಳೇನಾದ್ರು ಇಟ್ಕೊಂಡಿದ್ರೆ ಇವತ್ತೇ ಅದಕ್ಕೆ ಒಂದು ಸಮಾಧಿ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ರೋಸ ಹೂವು ಇಟ್ಬಿಟ್ಟು ಕೇಳ್ಬಿಡು. ಸ್ವಲ್ಪ ತಾಳ್ಮೆಯಿಂದ ರವಿ ಏನ್ ಹೇಳ್ತಿದ್ದಾರೆ ಅದನ್ನ ಕೇಳಿಸ್ಕೊಳ್ಳಿ. ಮುಜಬಾಯಿ, ಅವನ್ ತಾನಾಗಿ ಕೇಳಿಸ್ಕೋಬೇಕು? ನಮ್ಮ ಮುಂದೆ ನಿಂತ್ಕೊಂಡು ಮಾತಾಡ ದೊಡ್ಡರಾಗ್ಬಿಟ್ಟ ಅವನು. ನೈ ರವಿ, ಕೇಳಿಸ್ಕೋ. ಆ ಹುಡುಗಿ ಅಪ್ಪ ಎಂತವ್ ಅಂತ ನಿನಗೂ ತುಂಬಾ ಚೆನ್ನಾಗಿ ಗೊತ್ತು. ನಮ್ಮಪ್ಪನಿಗೆ ಎಷ್ಟೆಲ್ಲ ಅವಮಾನ ಮಾಡಿದನು ಅವನು. ಅವತ್ತು ಆ ಫಂಕ್ಷನ್ ಅಲ್ಲಿ ನೂರಾರು ಜನ ಇದ್ರು, ನಿನಗೆ ಗೊತ್ತು. ಅಷ್ಟು ಜನ ಮುಂದೆ ನಾವು ಮೂರು ಜನ ಗಂಡ್ಮಕ್ಳಿದ್ದೀವಿ, ನಾವು ಏನೋ ಮಾಡೋಕ್ಕಾಗಿಲ್ಲ. ನಮ್ಮಪ್ಪನಿಗೆ ಅಷ್ಟು ಅವಮಾನ ಮಾಡಿದಾನೆ. ನಾವು ಇಲ್ದೇ ಇರ್ಬೇಕಾದ್ರೆ ನಮ್ಮಪ್ಪನಿಗೆ ಎಷ್ಟೆಲ್ಲ ಅವಮಾನ ಮಾಡಿದಾನೆ ಲೆಕ್ಕ ಹಾಕೋ. ಯೋಚನೆ ಮಾಡೋ. ನೀನು ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು, ಮಕ್ಕಳಿಗೆ ಒಂದು ಒಳ್ಳೆ ಭವಿಷ್ಯ ಕಟ್ಕೊಡ್ಬೇಕು ಅಂತಾನೆ ಕಣಲು. ಅಯ್ಯಪ್ಪ, ಆ ಪುಣ್ಯಾತ್ಮ ಅವ್ರ ಆಯಸ್ಸನ್ನೇ ದಾರೆ ಎರೆದು ಬಿಟ್ಟಿದ್ದಾರೆ ಕಣ. ಅಂತ ಪುಣ್ಯಾತ್ಮನಿಗೆ ಅವಮಾನ ಆಗುವಂತ ಕೆಲ್ಸಗಳನ್ನ ನಾವು ಮಾಡಿದ್ರೆ ನಮ್ಗೆ ಒಳ್ಳೇದಾಗತ್ತೇನೋ? ಏನೇ ಏನೇ ನಿಂತಿದ್ದೆ ಸುಮ್ಮನೆ? ಶ್ರುತಿ ತುಂಬಾ ಒಳ್ಳೆ ಹುಡುಗಿ ಸೂರ್ಯ. ಅದಕ್ಕೆ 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 ಏನೋ ಇವಾಗ ದೊಡ್ಡ ಪೋಸ್ಟ್ ಹಾಕ್ಸ್ಬಿಡು. ನನ್ನ ಹುಡುಗಿ ತುಂಬಾ ಒಳ್ಳೆಯವರು, ನೋಡ್ಕೊಳ್ಳಿ ಎಲ್ಲ ಬಂದು ನೋಡಿ ಇವಳೇ ನನ್ನ ಲವರು ಅಂತ. ಅವನು ಸ್ವಲ್ಪ ಮಾತಾಡೋದಕ್ ಬಿಡಿ, ಬಾಯ್ ಮುಚ್ಕೊಂಡು ಸುಮ್ಮನೆ ಇರೋ. ಅವನಿಗೆ ಬಾಯ್ ಬಿಟ್ರೆ ಅವನು ಲವ್ ಡವ್ ಅಂತಾನೆ ಅಂತ ಆಡ್ತಾನೆ. ಅಲ್ಲ ಸೂರ್ಯ, ಅದು ಲವ್ ಮದುವೆ ಅನ್ನೋದು ಬಿಟ್ಟು ಬೇರೆ ಏನ್ ಬೇಕಾದ ಕೇಳ್ತೀನಿ. ಮತ್ತೆ ಅದೇ ರಾಗ ಆದ್ರೆ ಮಗಂದು ಕಾಲ ಮೇಲೆ ಕಲ್ಲೆ ಹಾಕ್ಬಿಡ್ತೀನಿ. ಹೋಗ್ಬಾರ್ದು, ನೋಡ್ತೀನ ನೋಡ್ತೀವ. ಎಲ್ಲ ಚಲೋ, ಎಲ್ಲ ನಮ್ಗೆ ತಮಾಷೆ ಅನ್ಕೊಂಡ್ಬಿಡ್ತೀನಿ ಈಗ.